ಅಂಬರನು ತನ್ನ ಮೊಗವ ಕಂಡು ನಾಚಿ ನೀರಾಗುವನು ನಿನ್ನಲಿ. ಹಾಗೊಮ್ಮೆ ಹೀಗೊಮ್ಮೆ ಸರಿದು ಸಮುದ್ರದ ಕಿನಾರೆಗೆ ಮುತ್ತಿಕ್ಕುವ ಆ ನಿನ್ನ ತುಂಟ ನಡೆಗಳ ಕಂಡಲ್ಲಿ ತಂಪಾದ ಗಾಳಿಯಲ್ಲಿ ಎಲ್ಲರನ್ನೂ ಸ್ಪರ್ಶಿಸಿ ನಿನ್ನತ್ತ ಸೆಳೆಯುವ ಮಾಯಾವಿ ಯಾರಿಲ್ಲಿ? ಕಡುಗೆಂಪು ರವಿಯ ಆದಿ ಅಂತ್ಯವೂ ನೀನು, ಅನೇಕ ಜಲಚರಗಳಿಗೆ ನಿವಾಸಿಯೂ ನೀನು, ಶಾಂತಿಗೆ ಅರ್ಥ ನೀನು, ಪ್ರೀತಿಯ ಉದ್ವಿಗ್ನತೆ ನೀನು, ನೇಸರನ ಸಂಘ ಬೆಳೆಸಿ ಪ್ರಕೃತಿಯ ರಮ್ಯತೆಯನ್ನು ವಿಶಾಲಗೊಳಿಸಿದ ಕಲೆಗಾರನು ನೀನು. ಇನ್ನೇನೆಂದು ಬಣ್ಣಿಸಲಿ ನಿನ್ನ ರಮ್ಯತೆಯ ಹರಿವನು. ನನ್ನ ಕಿನಾರೆಯಲ್ಲಿ ಕುಳಿತು ನನ್ನನ್ನು ಹಳೆಯ ನೆನಪಿನತ್ತ ಕರೆದೊಯ್ದ ನಿನಗೇನು ತಿಳಿದಿದೆ ಮಾನವ? ನನ್ನ ಈ ಮೌನ ರಮ್ಯತೆ ನನ್ನ ನೆನಪುಗಳಾಗಿ ಮಾತ್ರ ಉಳಿದಿದೆ ಎಂದು ನೀ ತಿಳಿದಂತೆ ನಿಮ್ಮೆಲ್ಲರನ್ನು ಸೆಳೆಯುವ, ಶಾಂತಿಗೆ ಅರ್ಥ ನೀಡುವ, ನಿಮ್ಮ ನೋವನ್ನೆಲ್ಲ ಮರೆಮಾಚುವ ಕಲೆಗಾರ ನಾನಾಗಿದ್ದರೂ ಆ ಕಲೆಯೇ ನನಗೆ ನನ್ನಲ್ಲಿರುವ ಜಲರಾಶಿಗಳ ಅಳಿಯುವಿಕೆಗೆ ಕಾರಣವಾಗಿದೆ ಎಂದು. ಹೇ ಅಬ್ದಿ, ನಿನ್ನ ಈ ತೀರದ ಮೌನದಲ್ಲಿ ಇಷ್ಟೊಂದು ಆಕ್ರಂದನವಿದೆಯೇ? ಎಲ್ಲರ ಮನ ತಣಿಸುವ ನೀನೇ ಹೀಗೆಂದರೆ ನಾನೆಲ್ಲಿ ಹೋಗಲಿ ಮಹಾಣವ? ಸರಿ ಬಿಡು, ಈಗ ಹೇಳು, ನಿನ್ನ ಈ ಯಾತನೆಗೆ ಕಾರಣವೇನು? ನಾನೇನಾದರೂ ನಿನಗೆ ಪರಿಹಾರ ನೀಡಬಹುದೇ? ಹೇ ನರಮಾನವ, ಪರಿಹಾರ? ನಿನ್ನಿಂದ ಸಾಧ್ಯನಾ? ನಿಜ ಹೇಳುವುದಾದರೆ ನನ್ನ ಬೇನೆಗೆ ಮೂಲ ಕಾರಣ ನೀವೇ. ಪ್ಲಾಸ್ಟಿಕ್ಗಳನ್ನು ನಿಗದಿಯಾದ ಸ್ಥಳದಲ್ಲಿ ಎಸೆಯದೆ ಎಲ್ಲೆಂದರಲ್ಲಿ ಎಸೆದು ನನ್ನ ಜಲಚರಗಳನ್ನು ಉಸಿರುಗಟ್ಟಿಸುವಂತೆ ಮಾಡಿದ್ದು ನೀವೇ. ಪ್ರತಿ ಬಾರಿಯೂ ಅಲೆಗಳ ಸಹಾಯದಿಂದ ತ್ಯಾಜ್ಯದ ರಾಶಿಯನ್ನು ಹೊರದಬ್ಬುವ ಪ್ರಯತ್ನದಲ್ಲಿ ನನ್ನ ಯಾತನೆಯನ್ನು ನಿಮ್ಮ ಮುಂದಿಡಲು ಬಯಸಿದರೂ ಆ ನನ್ನನ್ನು ಗುರುತಿಸದೆ ಕಡೆಗಣಿಸಿ ಪರಿಹಾರ ಏನೆಂದು ಕೇಳುವೆಯಾ? ಕ್ಷಮೆ ಇರಲಿ ಮಾನವ, ನನ್ನೊಡಲ ವೇದನೆ ನಿನ್ನೊಡನೆ ಈ ರೀತಿ ಹೇಳುವಂತೆ ಮಾಡಿತು. ಬಹುಶಃ ನೀನು ಒಳ್ಳೆಯ ವ್ಯಕ್ತಿ ಆಗಿರಬಹುದು. ನನ್ನ ಮನದ ಅಳಲನ್ನು ತಾಳ್ಮೆಯಿಂದ ಆಲಿಸಿದ ನಿನಗೆ ಕೃತಜ್ಞತೆಗಳು ಮಾನವ. ನನ್ನೊಳಗಡಗಿರುವ ಮಲಿನತೆಯನ್ನು ಶುದ್ಧೀಕರಿಸುವುದು ಅಸಾಧ್ಯ. ಬದಲಿಗೆ ಇನ್ನಾದರೂ ನನ್ನ ಸೊಬಗಿನ ಚೈತನ್ಯವನ್ನು, ಜಲಚರಗಳ ಉಸಿರನ್ನು ದಯಮಾಡಿ ಕೊಲ್ಲಲು ಬಿಡಬೇಡಿ. ನನ್ನನ್ನು, ನನ್ನೊಂದಿಗೆ ನನ್ನವರನ್ನು ಬಾಳಲು ಬದುಕಲು ಬಿಡಿ. ಹೆಚ್ಚೇನು ಅಪೇಕ್ಷೆ ಇಲ್ಲ ನಿಮ್ಮಲ್ಲಿ.